ಆಹಾರವನ್ನು ನಮಗೆ ಒದಗಿಸುವವರು ಅವರೇ. ಪರಿಣಾಮವಾಗಿ ದೇಶದ ಇಡೀ ಜನಸಂಖ್ಯೆಯು ರೈತರ ಮೇಲೆ ಅವಲಂಬಿತವಾಗಿದೆ. ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡ ದೇಶವಾಗಿರಲಿ, ಅವರಿಂದ ಮಾತ್ರ ನಾವು ಭೂಮಿಯ ಮೇಲೆ ಬದುಕಲು ಸಾಧ್ಯವಾಗಿದೆ. ಹೀಗಾಗಿ ರೈತರು ವಿಶ್ವದ ಪ್ರಮುಖ ವ್ಯಕ್ತಿಗಳು. ರೈತರಿಗೆ ಇಷ್ಟೊಂದು ಮಹತ್ವವಿದ್ದರೂ ಅವರಿಗೆ ಸರಿಯಾದ ಜೀವನವಿಲ್ಲ. ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿ ಆಡುವಾಗ ರೈತ ನಮ್ಮ ತಾಯಿಯಂತೆ ಅವನಾಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ಗಳು. ನಮ್ಮ ಸಂತೋಷ ನಮ್ಮ ಆನಂದ ಈ ಹಸಿರಿನ ಜೊತೆಗೆ ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಪೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಪೂರಮೆಯ ಜನುಮದಿನ. ಏನಪ್ಪಾ ಇದು, ಭತ್ತ ನಾಟಿ ಮಾಡಿ ದಿನಗಳೇ ಕಳೆದೋಯ್ತು, ಮಳೆನೇ ಬರ್ತಾ ಇಲ್ಲ. ದೇವರೇ, ಹಿಂಗಾದ್ರೆ ನಮ್ಮ ಗತಿ ಏನು? ಬಾರೋ ಬಾರೋ ಮಳೆರಾಯ ಮಹಾರಾಯ ಮಳೆರಾಯ ಬಾರಯ್ಯ ಮಳೆರಾಯ. ಮಣ್ಣ ಮಾತೆಯ ಮೊರೆಯ ಕೇಳೆಯ ಬರವನೀಗಲು ನೀರ ತಾರೆಯ. ಬಾರೋ ಬಾರೋ ಮಳೆರಾಯ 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 ಮಹಾರಾಯ ಮಳೆರಾಯ. ಮಾಯದಂಥ ಮಳೆ ಬಂತಣ್ಣ ಮದಗಾದ ಕೆರೆಗೆ. ಮಾಯದಂಥ ಮಳೆ ಬಂತಣ್ಣ ಮದಗಾದ ಕೆರೆಗೆ. ಅಂಗೈಯಗಲ ಮೋಡ ನಾಡಿ ಭೂಮಿ ತೂಗದ ಗಾಳಿ ಬಿಸಿ. ಅಂಗೈಯಗಲ ಮೋಡ ನಾಡಿ ಭೂಮಿ ತೂಗದ ಗಾಳಿ ಬಿಸಿ. ಹುಡುಗಿ ಕೂಡಾಡಿ ಚೆಲ್ಲಿದಳೋ ಗಂಗಮ್ಮ ತಾಯಿ. ಹುಡುಗಿ ಕೂಡಾಡಿ ಚೆಲ್ಲಿದಳೋ ಗಂಗಮ್ಮ ತಾಯಿ. ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ. ಆಹಾ, ಬಂಗಾರದಂಥ ಬೆಳೆ ಬಂದಿದೆ. ಈಗ ಕೈ ತುಂಬ ಕಾಸು ಮಾಡ್ಬೋದು. ದೇವರೇ, ಇಷ್ಟು ಸಾಕಪ್ಪ. ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ. ಸಂತೋಷ ಹಿರಿ ಹಿರಿ ಹಿಗ್ಗಿ ಚೆಂದಾದ ಮುಗುಳು ನಗೆ. ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ. ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ. ಭೂಮಿಗೆ ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ. ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ.
ತಗೊಳ್ಳಿ ಬುದ್ಧಿ, ಈ ವರ್ಷದ ಬೆಳೆ ಒಂದು ಒಳ್ಳೆ ಬೆಲೆ ಕೊಡಿ. ಓ, ಈ ಬೆಳೆನಾ? ಕೊಡ್ಬೋದು, ಇದಕ್ಕೊಂದು 5,000. ಏನು ಬುದ್ಧಿ, ವರ್ಷ ಪೂರ್ತಿ ಬೆವರು ಸುರಿಸಿ ಕಷ್ಟಪಟ್ಟಿದ್ದಕ್ಕೆ ಇದೇನಾ ನೀವು ಕೊಡ್ತಾ ಇರೋ ಬೆಲೆ? ಇಷ್ಟ ಕಣೆ ನಾನು ಕೊಡೋದು. ಬೇಕಾದ್ರೆ ತಗೋ, ಇಲ್ಲಾದ್ರೆ ಎಲ್ಲಾದ್ರೂ ಹೋಗಿ ಸಾಕು, ನನಗೊತ್ತಿಲ್ಲ. ಅಯ್ಯೋ ದೇವ್ರೆ, ಇಷ್ಟೆಲ್ಲ ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆ ಬೆಳೆದ್ರು ಇದಕ್ಕೆ ಕವಡೆ ಕಾಸಿನ ಬೆಲೆ ಇಲ್ವಲ್ಲಪ್ಪ. ಸಾಲಗಾರರ ಕಾಟದಿಂದ ಬೇಸತ್ತು ಹೋಗಿದ್ದೇನೆ. ನನಗಿರೋದು ಇದು ಒಂದೇ ಮಾರ್ಗ ಇವಾಗ. ಭಾರತದಲ್ಲಿ ರೈತರ ಸ್ಥಿತಿ ಗಂಭೀರವಾಗಿದೆ. ಪ್ರತಿ ವಾರ ಅಥವಾ ತಿಂಗಳಿಗೊಮ್ಮೆ ರೈತರ ಆತ್ಮಹತ್ಯೆ ಸುದ್ದಿಗಳನ್ನು ಕೇಳುತ್ತಿರುತ್ತೇವೆ. ರೈತ ದೇಶದ ಬೆನ್ನೆಲುಬು. ರೈತ ನಮ್ಮ ಅನ್ನದಾತ. ಅವರನ್ನು ಉಳಿಸೋಣ, ಬೆಳೆಸೋಣ. ಅವರಿದ್ದರೆ ನಾವು, ಇಲ್ಲಾಂದರೆ ಸಾವು.